ಕರ್ನಾಟಕ ಅತಿ ದೊಡ್ಡ ಎರಡನೇ ರನ್ವೇ ಇದಾಗಿತ್ತು। ಪ್ರಧಾನಿ ಮೋದಿ ಇಂದು ಏರ್ಪೋರ್ಟ್ ಗೆ ಚಾಲನೆಯನ್ನು ನೀಡಿದ್ದಾರೆ। ಶಿವಮೊಗ್ಗ ಸ್ಮಾರ್ಟ್ ಸಿಟಿ ಕಾಮಗಾರಿಗೆ ಪ್ರಧಾನಿ ಮೋದಿ ಚಾಲನೆ ನೀಡಿದರು। 3500 ಮೀಟರ್ ಉದ್ದದ ರನ್ವೇ ವ್ಯವಸ್ಥೆ ಇರುವಂತ ನಿಲ್ದಾಣ ಇದಾಗಿತ್ತು। ಲೋಕಾರ್ಪಣೆಗೊಳಿಸಲಾಗಿದೆ। ಒಟ್ಟು 450 ಕೋಟಿ ವೆಚ್ಚದಲ್ಲಿ ಈ ಏರ್ಪೋರ್ಟ್ ನಿರ್ಮಾಣಗೊಂಡಿದೆ। ಶಿವಮೊಗ್ಗದಲ್ಲಿ ವಿವಿಧ ಅಭಿವೃದ್ಧಿ ಕಾಮಗಾರಿಗಳಿಗೆ ಮೋದಿ ಚಾಲನೆಯನ್ನು ನೀಡುತ್ತಾರೆ। ಶಿವಮೊಗ್ಗ ಸ್ಮಾರ್ಟ್ ಸಿಟಿ ಕಾಮಗಾರಿಗೆ ಪ್ರಧಾನಿ ಮೋದಿ ಚಾಲನೆಯನ್ನು ನೀಡುತ್ತಾರೆ। 3200 ಮೀಟರ್ ಉದ್ದದ ರನ್ವೇ ವ್ಯವಸ್ಥೆ ಇರುವಂತ ಶಿವಮೊಗ್ಗ ಏರ್ಪೋರ್ಟ್ ಒಟ್ಟು 450 ಕೋಟಿ ವೆಚ್ಚದಲ್ಲಿ ನಿರ್ಮಾಣವಾಗಿತ್ತು। ಪ್ರಧಾನಿ ಮೋದಿ ಈ ನ್ಯೂ ಏರ್ಪೋರ್ಟ್ ನ ಉದ್ಘಾಟನೆಗೊಳಿಸಿದರು। ಮಲೆನಾಡು ಪ್ರದೇಶ ಇಲ್ಲಿನ ಬೆಳೆ ಎಲ್ಲವನ್ನ ಸಂಕೇತಿಸುವ ಅಡಿಕೆ ಆಹಾರ ಅದರ ಕಾಣಿಕೆನ ಖುದ್ದು ಆದರಣೀಯ ಪ್ರಧಾನಮಂತ್ರಿಗಳು ಸನ್ಮಾನ್ಯ ಶ್ರೀ ಬಿಎಸ್ ಯಡಿಯೂರಪ್ಪ ಅವರಿಗೆ ಪಾಪ್ಯುಲೇಷನ್ ಆಫ್ ಮಲ್ನಾಡ್ ವಿಲ್ ಬಿ ಬೆನಿಫಿಟೆಡ್ ಬೈ ದಿಸ್ ಏರ್ಪೋರ್ಟ್ ಸರ್ಕಾರದ ಪಾತ್ರವು ಮಹತ್ವವಾದದ್ದು। ಹೊಸ ವಿಮಾನ ನಿಲ್ದಾಣದ ನಿರ್ಮಾಣಕ್ಕೆ ನಿರಂತರ ಆರ್ಥಿಕ ಶಕ್ತಿಯನ್ನು ನೀಡಿದೆ। ಇದೀಗ ಹೊಸ ಅಧ್ಯಾಯ ಆರಂಭಗೊಂಡಿದೆ। ಶಿವಮೊಗ್ಗ ವಿಮಾನ ನಿಲ್ದಾಣ ತನ್ನ ಪ್ರಯಾಣಿಕರಿಗಾಗಿ ಕದ ತೆರೆದು ನಿಂತಿದೆ। ಶಿವಮೊಗ್ಗ ವಿಮಾನ ನಿಲ್ದಾಣದಿಂದಾಗಿ ಕರ್ನಾಟಕದ ಮಲೆನಾಡು ಪ್ರದೇಶದಲ್ಲಿ ಹೊಸ ಅಭಿವೃದ್ಧಿಯ ಯುಗ ಆರಂಭಗೊಳ್ಳಲಿದೆ। ಇದು ದೇಶದ ಅನೇಕ ನಗರಗಳೊಂದಿಗೆ ಸಂಪರ್ಕ ಸಾಧಿಸಲಿದೆ। ಹೊಸ ವಿಮಾನ ನಿಲ್ದಾಣದಿಂದಾಗಿ ಮಲೆನಾಡಿನಲ್ಲಿ ಅವಕಾಶದ ಹೊಸ ಜಗತ್ತು ತೆರೆದುಕೊಳ್ಳಲಿದೆ। ಪ್ರವಾಸೋದ್ಯಮ ಯುವಜನತೆಗೆ ಉದ್ಯೋಗ ಆರ್ಥಿಕ ಬೆಳವಣಿಗೆಯಾಗಲಿದೆ। ಯಡಿಯೂರಪ್ಪ ಹುಟ್ಟುಹಬ್ಬದ ಶುಭ ಕೋರಿದ ಮೋದಿ। ಯಡಿಯೂರಪ್ಪ ಅವರ 80ನೇ ವರ್ಷದ ಹುಟ್ಟುಹಬ್ಬ ಎಂದು ಅವರಿಗೆ ಶುಭಾಶಯವನ್ನು ತಿಳಿಸಿದರು। ಯಡಿಯೂರಪ್ಪಗೆ ಅಡಕೆ ಹಾರ ಮೈಸೂರು ಪೇಟ ತೊಡಿಸಿದರು ಪ್ರಧಾನಿ ಮೋದಿ। ಇದು ಕೂಡ ಬಿಎಸ್ವೈ ಕನಸಿನ ಯೋಜನೆ। ಏರ್ಪೋರ್ಟ್ ಶಿವಮೊಗ್ಗ ಏರ್ಪೋರ್ಟ್ ಅವರ ಕನಸಿನ ಯೋಜನೆಯಾಗಿತ್ತು। ಅದಕ್ಕೂ ಮುನ್ನ ಯಡಿಯೂರಪ್ಪ ಅವರಿಗೆ ಪ್ರಧಾನಿ ಮೋದಿ ಶುಭ ಕೋರಿದರು। ಅವರಿಗೆ ಅಡಿಕೆ ಹಾರ ಮೈಸೂರು ಪೇಟ ತೊಡಿಸಿದರು। ಬಳಿಕ ಬಿಎಸ್ವೈ ಕನಸಿನ ಯೋಜನೆ ಅದು ಕೂಡ ಅವರ ಹುಟ್ಟುಹಬ್ಬದ ದಿನದಂದೇ ಉದ್ಘಾಟನೆಯಾಗಿದೆ। ವೇದಿಕೆಯಲ್ಲಿ ಮಾಜಿ ಸಿಎಂ ಯಡಿಯೂರಪ್ಪಗೆ ಸನ್ಮಾನ ಮಾಡಲಾಯಿತು। ಹಸಿರು ಶಾಲು ಹೊದಿಸಿ ಸನ್ಮಾನವನ್ನು ಮಾಡಲಾಗಿದೆ।